ಹಾಯ್ ಎಲ್ರಿಗೂ ನಮಸ್ಕಾರ, ವೆಲ್ಕಮ್ ಟು ಸುಮ್ಮಿ ಜಗತ್ತು. ಬನ್ನಿ, ಸಾಂಬಾರು ಪುಡಿ ಮಾಡೋದು ಹೇಗೆ ಅಂತ ನೋಡೋಣ. ಈ ಸಾಂಬಾರು ಪುಡಿ ತರಕಾರಿ ಸಾಂಬಾರು, ತಿಳಿಸಾರು, ಮಟನ್ ಸಾರು, ಚಿಕನ್ ಸಾಂಬಾರು ಎಲ್ಲದಕ್ಕೂ ಯೂಸ್ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಕಲರು ಕೂಡ ಚೆನ್ನಾಗೈತೆ. ಸಾಂಬಾರು ಪುಡಿಗೆ ಬೇಕಾಗಿರೋ ಅಂಥ ಐಟಮ್ ಎಲ್ಲ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊತಾ ಇದ್ದೀವಿ, ನೋಡ್ಬೋದು. ಈಗ ಇಲ್ಲಿ ನೋಡಿ, ಸಾಸಿವೆ, ಮೆಣಸು, ಮೆಂತ್ಯ, ಕಡಲೆಬೇಳೆ, ಹೆಸರುಬೇಳೆ, ಮತ್ತು ಜೀರಿಗೆ, ಉದ್ದಿನಬೇಳೆ, ಮತ್ತು ಇದು ತೊಗರಿಬೇಳೆ ಎಲ್ಲ ಹಾಕ್ಕೊಂಡು ಒಣಗಿಸ್ತಾ ಇದ್ದೀವಿ. ಚಕ್ಕೆ, ಲವಂಗ, ಮತ್ತು ಉಂಡೆ ಅರಿಶಿನ, ಇದು ಕಡಲೆಕಾಳು, ಹೆಸ್ರುಕಾಳು, ಮತ್ತು ಇದು ಧನ್ಯ ಚೆನ್ನಾಗಿ ಒಣಗಬೇಕು. ಮತ್ತು ಮೆಣಸಿನ್ಕಾಯಿ ಮೂರು ಥರ ತೊಗೊಂಡಿದ್ದೀವಿ. ಮೂರು ಥರ ಮೆಣಸಿನ್ಕಾಯಿನು ಚೆನ್ನಾಗಿ ಒಣಗಿಸ್ಕೊತಾ ಇದ್ದೀವಿ. ಹಿಂಗೆ ಮುಟ್ಟಿದರೆ ಪುಡಿ ಪುಡಿ ಆಗೋ ಥರ ಇರಬೇಕು ಮೆಣಸಿನ್ಕಾಯಿ, ಅಷ್ಟು ಚೆನ್ನಾಗಿ ಒಣಗಿರಬೇಕು. ಇದು ಬ್ಯಾಡಗೆ ಮೆಣಸಿನ್ಕಾಯಿ. ಬ್ಯಾಡಗೆ ಮೆಣಸಿನ್ಕಾಯಿ ಎಷ್ಟೆಷ್ಟು ತೊಗೋಬೇಕು ಅಂತ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಹೀಗೆ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಬಿಡಿಸಿದರೆ ಸಾಂಬಾರು ಪುಡಿ ಚೆನ್ನಾಗಿರುತ್ತೆ, ಮತ್ತು ಒಂದು ವರ್ಷ ಇಟ್ಟರೂ ಹಾಳಾಗಲ್ಲ. ನಾನಿವಾಗ ಒಂದು ವರ್ಷಕ್ಕಾಗೋಷ್ಟು ಸಾಂಬಾರು ಪುಡಿನ ಬಿಡಿಸ್ಕೊತಾ ಇದ್ದೀನಿ. ಇದು ಎಷ್ಟೆಷ್ಟು ಹಾಕೋಬೇಕು ಅಂತ ನೋಡೋಣ ಬನ್ನಿ. ಕಾಳು ಬೇಳೆಗಳೆಲ್ಲ ಚೆನ್ನಾಗಿ ಹುರ್ಕೋಬೇಕು. ಹಾಗೆಯೇ ಹೀಗೆ ದಪ್ಪ ತಳ ಇರೋ ಬಾಣಲಿನ ತೊಗೊಂಡು ಹುರ್ಕೊತಾ ಇದ್ದೀನಿ. ಈ ಕಪ್ಪಲ್ಲಿ ಒಂದು ಕಪ್ಪು ಹೆಸರು ಕಾಳು ತೊಗೊಂಡಿದ್ದೀನಿ. ಚೆನ್ನಾಗಿ ಹುರ್ಕೋಬೇಕು. ನಾನು ಇಲ್ಲಿ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಇವಾಗ ಆಗಿದೆ. ಇದನ್ನು ಒಂದು ಸಿಲ್ವರ್ ಬಾಕ್ಸಲ್ಲಿ ಹಾಕ್ಕೊತಾ ಇದ್ದೀವಿ. ಎಲ್ಲನೂ ಇದರಲ್ಲೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಲಾಸ್ಟಲ್ಲಿ. ಇವಾಗ ಹೆಸರು ಕಾಳನ್ನ ಹಾಕ್ಕೊಂಡಿದ್ದೀನಿ. ಈಗ ಅದೇ ಕಪ್ಪಲ್ಲಿ ಕಡಲೆಕಾಳನ್ನ ತೊಗೊಂಡಿದ್ದೀವಿ. ಅದನ್ನು ಕಡಲೆಕಾಳನ್ನು ನಿಧಾನಕ್ಕೆ ಫ್ರೈ ಮಾಡಬೇಕು. ಐ ಫ್ಲೇಮಲ್ಲೇ ಇಟ್ಕೋಬೇಕು. ಐ ಫ್ಲೇಮಲ್ಲೇ ಇಟ್ಕೊಂಡು ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ. ಈ ಥರ ಹುರ್ಕೋಬೇಕು. ಅದನ್ನು ಸಿಲ್ವರ್ ಬಾಕ್ಸಲ್ಲೇ ಹಾಕ್ಕೊತಾ ಇದ್ದೀನಿ. ಇವಾಗ ಇನ್ನೊಂದು ಕಪ್ ಹಾಕ್ಕೋಬೇಕು. ಕಡಲೆಕಾಳು ಮಾತ್ರ ಎರಡು ಕಪ್ ತೊಗೊಂಡಿದ್ದೀವಿ. ಹೆಸರು ಕಾಳನ್ನ ಒಂದು ಕಪ್ ತೊಗೊಂಡಿದ್ದೀವಿ. ಕಡಲೆಕಾಳು ಇವಾಗ ಅದನ್ನು ಆಗಿದೆ, ನೋಡ್ಬೋದು ನೀವು. ಸಿಪ್ಪೆಯೆಲ್ಲ ಒಂದೊಂದು ಬಿಚ್ಕೊತಾ ಇದೆ. ಇವಾಗ ಆಗಿದೆ. ಅದನ್ನು ಹೆಸರು ಕಾಳು ಜೊತೆಗೆ ಹಾಕ್ಕೊತಾ ಇದ್ದೀವಿ. ಮೆಣಸನ್ನು ಹುರ್ಕೋಬೇಕು. 200 ಗ್ರಾಮ್ ಮೆಣಸು ತೊಗೊಂಡಿದ್ದೀವಿ. ನಿಮಗೆ ಡೀಟೇಲಾಗಿ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕ್ತೀನಿ, ಬೇಕಾದರೆ ನೋಡ್ಬೋದು. ಫುಲ್ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಮೆಣಸು ಆಗಿದೆ, ಇವಾಗ ಅದರಲ್ಲೇ ಹಾಕ್ಕೋಬೇಕು. ಸಿಲ್ವರ್ ಬಾಕ್ಸಲ್ಲಿ ಹಾಕ್ಕೊಳ್ಳೋದ್ರಿಂದ ಬಿಸಿ ಹಾಗೆ ಇರುತ್ತೆ. ಜೀರಿಗೆ ಹಾಕ್ಕೊತಾ ಇದ್ದೀವಿ. ಜೀರಿಗೆ 1/2 kg ತೊಗೊಂಡಿದ್ದೀವಿ. ಸಾಂಬಾರು ಪುಡಿಗೆ ಜೀರಿಗೆ ಜಾಸ್ತಿ ಹಾಕಿದಷ್ಟು ಚೆನ್ನಾಗಾಗುತ್ತೆ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೇಸ್ಟ್ ಚೆನ್ನಾಗಿರುತ್ತೆ ಚೆನ್ನಾಗಿ ಫ್ರೈ ಮಾಡಿ ಹಾಕೋದ್ರಿಂದ. ನಾವೆಲ್ಲನೂ ಐ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊತಾ ಇದ್ದೀವಿ. ಇವಾಗ ಆಗಿದೆ ಜೀರಿಗೆ. ಜೀರಿಗೆನೂ ಅದರಲ್ಲೇ ಹಾಕ್ಕೊಂಡಿದ್ದೀವಿ. 2 ಸ್ಪೂನ್ ಮೆಂತ್ಯ ತೊಗೊತಾ ಇದ್ದೀವಿ. ಮೆಂತ್ಯನ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಅದನ್ನು ಕಲರ್ ಸ್ವಲ್ಪ ಚೇಂಜ್ ಆಗೋ ತನಕ ಹುರ್ಕೋಬೇಕು. ಹುರ್ಕೊಂಡು ಅದರಲ್ಲೇ ಹಾಕ್ಕೋಬೇಕು. ಮೆಂತ್ಯ ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಆಗಿಬಿಡುತ್ತೆ. 2 ಸ್ಪೂನ್ ಸಾಕಾಗುತ್ತೆ. ಮತ್ತು ಇವಾಗ ಒಂದು 3-4 ಸ್ಪೂನು ಸಾಸಿವೆ ಹಾಕ್ಕೊತಾ ಇದ್ದೀವಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ, ಕಲರ್ ಚೇಂಜ್ ಆಗಿದೆ, ನೋಡ್ಬೋದು ನೀವು. ಅದನ್ನು ಆಗಿದೆ, ಅದರಲ್ಲೇ ಹಾಕ್ಕೊಂಡಿದ್ದೀವಿ. 1/2 ಕಪ್ ಕಡಲೆಬೇಳೆ ತೊಗೊತಾ ಇದ್ದೀವಿ. ಕಡಲೆಬೇಳೆನೂ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಕಡಲೆಬೇಳೆನೂ ಹುರ್ಕೊಂಡಿದ್ದೀವಿ. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ. ಇವಾಗ ಆಗಿದೆ, ಅದನ್ನು ಅದರಲ್ಲೇ ಹಾಕ್ಕೊತಾ ಇದ್ದೀವಿ. 1/2 ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀವಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೇಳೆಗಳೆಲ್ಲ ಚೆನ್ನಾಗಿ ಫ್ರೈ ಆದ್ರೇ ಚೆನ್ನಾಗಿರುತ್ತೆ. ಇವಾಗ ಆಗಿದೆ, ಅದನ್ನು ಅದರಲ್ಲೇ ಹಾಕ್ಕೊಂಡಿದ್ದೀವಿ. ಈಗ 1/2 ಕಪ್ ಹೆಸರುಬೇಳೆ ತೊಗೊಂಡಿದ್ದೀವಿ. ಹೆಸರುಬೇಳೆನೂ ಹುರ್ಕೊತಾ ಇದ್ದೀವಿ. ಎಲ್ಲ ಬೇಳೆಗಳನ್ನೂ ಇದೇ ಥರ ಹುರ್ಕೊಂಡಿದ್ದೀವಿ. ಹುರ್ಕೊಂಡು ಅದರಲ್ಲೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ತೊಗರಿಬೇಳೆ ತೊಗೊಂಡಿದ್ದೀವಿ 1/2 ಕಪ್ಪು. ಅದನ್ನು ಫ್ರೈ ಮಾಡ್ಕೊತಾ ಇದ್ದೀವಿ. ನೀವು ಎಲ್ಲ ಈ ಥರ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಸಾಂಬಾರು ಪುಡಿ ಹಾಳಾಗಲ್ಲ, ಮತ್ತು ಬಾಳಿಕೆನೂ ಚೆನ್ನಾಗಿ ಬರುತ್ತೆ. ಇವಾಗ 1-2-3 ಸ್ಪೂನು ಅಕ್ಕಿ ತೊಗೊಂಡಿದ್ದೀವಿ. ನಮ್ಮಮ್ಮ ಅಕ್ಕಿ ಹಾಕುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನು ಕೆಂಪಿಗೆ ಹುರ್ಕೊಂಡಿದೆ, ನೀವು ನೋಡ್ಬೋದು. ಅದನ್ನು ಅದರಲ್ಲಿ ಹಾಕ್ಕೊಂಡಿದೆ. 1-2 ಸ್ಪೂನು ಲವಂಗ, ಮತ್ತು ಒಂದು ಸ್ವಲ್ಪ ಚಕ್ಕೆ ಹಾಕ್ಕೊಂಡು ಅದನ್ನು ಬಾಡಿಸ್ಕೋಬೇಕು. ಸ್ವಲ್ಪ ಫ್ರೈ ಮಾಡಿ ಅದರಲ್ಲೇ ಹಾಕ್ಕೊಳ್ಬೇಕು. ಇವಾಗ ನೋಡ್ಬೋದು ನೀವು, ಮಿಕ್ಸ್ ಮಾಡ್ತಾ ಇದೆ. ಅದಕ್ಕೆ ಕಲರೇ ನೋಡಿದ್ರೆ ಗೊತ್ತಾಗ್ತಾ ಇದೆ. ಇವಾಗ ಒಣ ಕರಿಬೇವನ್ನ ಹಾಕ್ಕೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡಿ ಅದರಲ್ಲೇ ಹಾಕ್ಕೋಬೇಕು. ಕರಿಬೇವು ಹಾಕೋದ್ರಿಂದ ಸ್ಮೆಲ್ಲು ಚೆನ್ನಾಗಿರುತ್ತೆ. ಇವಾಗ ಉಂಡೆ ಅರಿಶಿನನ
200 ಗ್ರಾಮ್ ತೊಗೊಂಡಿದ್ದೀವಿ. 200 ಗ್ರಾಮ್ ತೊಗೊಂಡು ಅದನ್ನು ಸ್ವಲ್ಪ ಪುಡಿ ಮಾಡಿ ಹಾಕ್ಕೋಬೇಕು. ನಾವೀಗ 1.5 kg ಧನಿಯಾನ ಅದರಲ್ಲಿ ಬಿಸಿಲಲ್ಲಿ ಒಣಗಿರೋದನ್ನ ತಂದು ಹಾಗೇ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇವಾಗ ಆ ಕಾಳುಗಳ ಜೊತೆ, ಉರಿದಿರೋ ಕಾಳುಗಳ ಜೊತೆ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅರಿಶಿನ ಹಾಕಿದ್ದೀವಿ ಅದರಲ್ಲೇ. ಇವಾಗ ನೋಡ್ಬೋದು ನೀವು ಈ ಥರ ಆಗುತ್ತೆ, ಎಲ್ಲ ಮಿಕ್ಸ್ ಆಗಿದೆ. ಅದು ಕಾಳುಗಳೆಲ್ಲ ಉರ್ಕೊಳ್ಳೋ ತನಕನೂ ಮೇಲೆ ಮೆಣಸಿನ್ಕಾಯಿ ಒಣಗ್ತಾ ಇರಬೇಕು. ಚೆನ್ನಾಗಿ ಒಣಗಿದೆ ಇವಾಗ ಮೆಣಸಿನ್ಕಾಯಿ. ಮೆಣಸಿನ್ಕಾಯಿನ ಎಷ್ಟೆಷ್ಟು ತೊಗೋಬೇಕಂತ ಹೇಳ್ತೀನಿ. ಇವಾಗ ಒಣಗಿದೆ ಅದು, ಈ ಥರ ನೋಡಿ, 3 ಥರ ಮೆಣಸಿನ್ಕಾಯಿ ಇದೆ. ಈ ಥರ ಚೀಲದೊಳಗೆ ಹಾಕ್ಕೊಂಡು ಸ್ವಲ್ಪ ಕಲ್ಲಲ್ಲಿ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡ್ರೆ ಈ ಥರ ಆಗುತ್ತೆ. ಬೀಜ ಎಲ್ಲ ಮತ್ತೆ ಸಪ್ರೇಟ್ ಆಗಿದೆ ನೋಡಿ, ಈ ಥರ ಆಗುತ್ತೆ. ಈ ಥರ ಮಾಡಿಕೊಂಡ್ರೆ ಸಾಕು. ಹಾಗೆ ಹಾಕ್ಸೋರು ಹಾಕಿಸ್ತಾರೆ, ನಾವು ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀವಿ. ಇವಾಗ ಉರಿದಿಟ್ಕೊಂಡಿರೋ ಅಂಥ ಬೇಳೆ ಮತ್ತು ಕಾಳುಗಳ ಜೊತೆಗೆ ಇದನ್ನು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೋಬೇಕು. ಮೆಣಸಿನ್ಕಾಯಿನ, ಗುಂಟೂರು ಮೆಣಸಿನ್ಕಾಯಿನ 2 kg ತೊಗೊಂಡಿದ್ದೀವಿ. ಖಾರದ ಮೆಣಸಿನ್ಕಾಯಿ 1/2 kg ತೊಗೊಂಡಿದ್ದೀವಿ. ಬ್ಯಾಡಿಗೆ ಮೆಣಸಿನ್ಕಾಯಿನ 1/2 kg ತೊಗೊಂಡಿದ್ದೀವಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಷಿನಿಗೆ ಹಾಕಿಸ್ಕೊಂಬರ್ಬೇಕು. ಈಗ ಮಿಷಿನಿಗೆ ಹಾಕಿಸ್ಕೊಂಬಂದಿದ್ದೀವಿ, ನೋಡ್ಬೋದು ನೀವು ಈ ರೀತಿಯಾಗಿದೆ. ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಸಾಂಬಾರ್ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ. ಜರಡಿ ಮಾಡ್ಕೊತಾ ಇದ್ದೀನಿ, ಎಲ್ಲನೂ ಜರಡಿ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊತೀನಿ. ತುಂಬ ಚೆನ್ನಾಗಿ ಬಂದಿದೆ, ನುಣ್ಣಗಾಗಿದೆ. ಇವಾಗ ನನಗೆ ಇದು 1 ವರ್ಷ ಪೂರ್ತಿ ಆಗುತ್ತೆ. ನೀವು ಒಂದ್ಸಲ ಈ ರೀತಿ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಥ್ಯಾಂಕ್ ಯು.